ಕೆಲವು ದಿನಗಳಿಂದ ಕೂಡ ಎಂ ಬಿ ಪಾಟೀಲ್ ವರ್ಸಸ್ ಪ್ರತಾಪ್ ಸಿಂಹ ಸಿಚುವೇಶನ್ ಮುಂದುವರಿತಾ ಇದೆ. ಇವತ್ತು ಕೂಡ ಅದು ಮುಂದುವರೆದಿದೆ. ಎಂ ಬಿ ಪಾಟೀಲ್ ಹಾಗೂ ಪ್ರತಾಪ್ ಸಿಂಹ ಮಧ್ಯೆ ವಾಕ್ ಸಮರ ಮುಂದುವರಿತಾ ಇದೆ. ವಾಗ್ಯುದ್ಧ ಏರ್ಪಟ್ಟಿದೆ. ಎಂ ಬಿ ಪಾಟೀಲ್ಗೆ ಕಂತೆ ಕಂತೆ ಹಣ ಸಿಗ್ತಾ ಇಲ್ಲ ಅಂತ ಪ್ರತಾಪ್ ಸಿಂಹ ಅವರು ಟೀಕೆ ಮಾಡಿದ್ರು. ಈ ಟೀಕೆಗೆ ಎಂ ಬಿ ಪಾಟೀಲ್ ತಿರುಗೇಟು ಕೊಟ್ಟಿದ್ದಾರೆ. ಪ್ರತಾಪ್ ಸಿಂಹಗೆ ಚೇಲಾಗಿರಿ ರೂಢಿ ಇರಬೇಕು ಅಂತ ತಿಳಿದಿದ್ದಾರೆ. ನಾನು ಯಾರ ಚೇಲ ಅಲ್ಲ, ನಾನು ಕಾಂಗ್ರೆಸ್ ಪಕ್ಷದ ಚೇಲ. ಇನ್ನೊಬ್ಬರ ಮೇಲೆ ಬಂದೂಕಿಟ್ಟು ಹೊಡೆಯುವಂಥದ್ದು ಏನೂ ಇಲ್ಲ ಅಂತ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಹೊಡೆಯೋದಾದ್ರೆ ನೇರವಾಗಿ ಮಾಡೋಣ ಅದೆಲ್ಲವನ್ನ, ನಂದೇನಿದ್ರು ಡೈರೆಕ್ಟ್ ಅಂತಿದ್ದಾರೆ. ನೋಡಿ, ಮೊನ್ನೆನು ಕೂಡ ನಾನು ಅದ್ರ ಬಗ್ಗೆ ನಾನು ಈಗಾಗಲೇ ಹೇಳಿಬಿಟ್ಟಿದ್ದೀನಿ, ನಾನು ಪದೇ ಪದೇ ಇದು ಮಾಡಕ್ಕೆ ಹೋಗೋದಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಚೀಲ. ನಾವು ಸಿದ್ದರಾಮಯ್ಯ ಅವ್ರಿಗಿಂತ ಮುಂಚೆ ಕಾಂಗ್ರೆಸ್ ಪಕ್ಷದಾಗ ಇದ್ದೀನಿ, ಅರ್ಥ ಆಯ್ತಲ್ಲ. ಎಂ ಬಿ ಪಾಟೀಲ್ಗೆ ಯಾರಿಗಾರು ಹೊಡಿಬೇಕಾಗಿದ್ರೆ ನಾ ಯಾರ ಹೆಗಲ ಮೇಲೆ ಇಟ್ಟು ನನ್ನ ಹೆಗಲ ಮೇಲೆ ಇಟ್ಟು ಹುಡ್ಕೊಳ್ಬೇಕಾಗಿ ನಾನೇ ನೇರ ಹೊಡಿತೀನಿ. ನಾವು ಬಿಜಾಪುರದ ಆ ತಾಕತ್ ನಮಗಿದೆ. ನನ್ನ ಬಾಂಧವ್ಯ ಒಳ್ಳೆಯದಿರ್ತದೆ ಶಿವಕುಮಾರ್ ಜೊತೆ. ಪಕ್ಷದಲ್ಲಿ ಅಭಿಪ್ರಾಯ ಭಿನ್ನ ಅಭಿಪ್ರಾಯ ಎಲ್ಲ ಕೂಡ ಇರ್ತವೆ. ಮನೇನು ಕೂಡ ಹೇಳಿದ್ದೀನಿ ಅನೇಕ ಸಂದರ್ಭದಲ್ಲಿ, ಅವ್ರಿಗೂ ನಮ್ಮದು ಬೇರೆ ಬೇರೆ ಅಭಿಪ್ರಾಯ ಇದ್ದಾವೆ. ಅವ್ರಿಗೆ ಬಹುಶಃ ಈ ಚೇಲಾಗಿರಿ ಮಾಡ್ಕೊತ ಅವ್ರಿಗೆ ರೂಢಿ ಇದೆ ಕಾಣ್ತದೆ. ಈ ಚೇಲಾಗಿಲ್ಲ ಶಬ್ದವನ್ನು ಬಳಸ್ಕೋತೀರಿ. ಇವ್ರು ಚೇಲ ಅಂತಾರೆ, ಅವ್ರು ಚೋಳ ಅಂತಾರೆ. ಯಾರು ನಿಮ್ಮ ಯಾರು ಏನಂತಾರಲ್ಲ, ನಿಮ್ಮ ಬೀಲ್ ಸಂತೋಷ್ ಅವ್ರು ಏನಂತಾರೆ, ಅದಕ್ಕೆ ನಮ್ಮಲ್ಲಿ ಚೋಳ ಅಂತೀವಿ ನಾವು. ಆ ಚೇಳು ನೀವು, ಅವ್ರು ಚೇಳು ಅಂತಾರೆ. ಬಹುಶಃ ಸಂತೋಷ್ ಅವರು ಬುಟ್ಟಾಗ ಭಾಳಷ್ಟು ಚೋಳುಗಳಿರ್ಬೇಕು ಅವ್ರು ಅದರಲ್ಲಿ. ಎಂ ಬಿ ಪಾಟೀಲ್ ಅವರ ಸಿಟ್ಟನ್ನು ಗಮನಿಸ್ತಾ ಇದ್ದೀವಿ. ಪ್ರತಾಪ್ ಸಿಂಹ ಅವರು ನಿನ್ನೆ ಒಂದು ಟೀಕೆಯನ್ನು ಮಾಡಿದ್ರು. ಕಾಸು ಬರೋ ಖಾತೆ ಸಿಗಲಿಲ್ಲ ಅಂತ ಎಂ ಬಿ ಪಾಟೀಲ್ ವಿಲ ವಿಲ ಒದ್ದಾಡ್ತಾ ಇದ್ದಾರೆ ಅಂತ. ಇದರಿಂದ ಸಿಟ್ಟಿಗೆದ್ದಂತಹ ಎಂ ಬಿ ಪಾಟೀಲ್ ಅವರು, ಚೇಲಾಗಿರಿ ಮಾಡೋ ರೂಢಿ ಯಾರಿಗಿದೆ, ಚೇಲಾಗಿರಿ ಮಾಡುವಂತಹ ಅನಿವಾರ್ಯತೆ ಯಾರಿಗಿದೆ ಅಂತೆಲ್ಲ ವಾಕ್ ಸಮರವನ್ನ ಪ್ರತಾಪ್ ಸಿಂಹ ಉದ್ದೇಶಿಸಿ ಮಾಡ್ತಾ ಇದ್ದಾರೆ. ಈ ಮೂಲಕ ಪ್ರತಾಪ್ ಸಿಂಹ ವರ್ಸಸ್ ಎಂ ಬಿ ಪಾಟೀಲ್ ಅನ್ನೋ ಸಿಚುವೇಶನ್ ಇವತ್ತು ಕೂಡ ಕಂಟಿನ್ಯೂ ಆಗಿದೆ. ಇದೆಲ್ಲಿಂದ ಶುರುವಾಯಿತು ಅಂತ ಹೇಳಿದ್ರೆ, ಸಿದ್ದರಾಮಯ್ಯ ಅವರು ಎಂ ಬಿ ಪಾಟೀಲ್ ಅವರ ಹೆಗಲ ಮೇಲೆ ಬಂದೂಕು ಇಟ್ಟು ಡಿ ಕೆ ಶಿವಕುಮಾರ್ ಕಡೆಗೆ ಗುರಿ ಇಟ್ಟಿದ್ದಾರೆ ಅನ್ನೋ ಮಾತಿನ ಮೂಲಕ ಶುರುವಾದಂತಹ ಗಲಾಟೆ ಇಲ್ಲಿ ತನಕ ಬಂದು ನಿಂತಿದೆ. ಅಂದರೆ ಚೇಲಾಗಿರಿ ಪಾಲಿಟಿಕ್ಸ್ ತನಕ ಬಂದು ನಿಂತಿದೆ.